ಬಾಳದ ದಟ್ಟಿ ನ್ಯೂಸ್ ಬಿಜಾಪುರ್ ನಾನು ಅಶೋಕ್ ಕೊಟ್ಟಿಮನಿ ಮಿರ್ಜಿ ಗ್ರಾಮದ ಯುವಕನನ್ನು ಅರೆ ಬೆತ್ತಲೆ ಮಾಡಿ ಹಲ್ಲೆ ನಡೆಸಿರುವುದನ್ನು ಖಂಡಿಸಿ ಭೀಮ್ ಆರ್ಮಿ ವತಿಯಿಂದ ಪ್ರತಿಭಟನೆ ವಿಜಯಪುರ ಜಿಲ್ಲೆ ತಾಳೆಕೋಟಿ ತಾಲೂಕಿನ ಮಿಣಜಿ ಗ್ರಾಮದಲ್ಲಿ ದಿನಾಂಕ 18/7/2021 ದಲಿತ ಯುವಕ ಕಾಶಿನಾಥ್ ತವಾರನ್ನು ಅದೇ ಗ್ರಾಮದ ಸವರ್ಣಿಯರು ಬೈಕ್ ಮುಟ್ಟದನ್ನೇ ನೆಪವಾಗಿಟ್ಟುಕೊಂಡು ಸವರ್ಣಿಯರು ಗುಂಪೊಂದು ಯುವಕನನ್ನು ಅರೆ ಬತ್ತಲೆ ಮಾಡಿ ಮಾರಣಾಂತಿಕ ಹಲ್ಲೆ ನಡೆಸಿದರು ಹಲ್ಲೆ ಖಂಡಿಸಿ ಇನ್ನು ಮೇಲೆ ದಲಿತರ ಮೇಲೆ ಹಲ್ಲೆ ನಡೆದರೆ ಇನ್ನು ಮೇಲೆ ಅಂತವರ ವಿರುದ್ಧ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರು ರೌಡಿ ಶೀಟ್ ಅನ್ನು ಓಪನ್ ಮಾಡಿ ಎಂದು ಒತ್ತಾಯಿಸಿದರು ಇನ್ನು ಮುಂದೆ ರೈತ ದಲಿತರ ಮೇಲೆ ಹಲ್ಲೆ ನಡೆಸಿದರೆ ದಲಿತರ ಪರ ಸಂಘಟನೆ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಭೀಮ್ ಆರ್ಮಿ ಒತ್ತಾಯಿಸಿದೆ ಸತ್ಯ ಮತ್ತು ನಂಬಿಕೆ ಸುದ್ದಿಗಾಗಿ ನೋಡ್ತಾ ಇರಿ ಟಿ ನ್ಯೂಸ್ ಬಿಜಾಪುರ್ ಆಜ್ ಕರ್ನಾಟಕಕ್ಕೆ ಬಿಜಾಪುರ್ ಕೆ ಶಹರ್ ಹೈ ಬಿಜಾಪುರ್ ಶಹರ್ ಮೇ ಡಿಸಿ ಸಾಹಬ್ ಕೋ ಮೆಮೊರಂಡಮ್ ದಿಯಾ ಗಯಾ ಬಿಜಾಪುರ್ ಜಿಲ್ಲಾ ಕೆ ತಾಳಿಕೋಟ್ ತಾಲೂಕ ಮಿಣಜಿ ಗ್ರಾಮ ಮೇ ಏಕ ದಲಿತ ವ್ಯಕ್ತಿ ಪರ ಮನುವಾದಿಯೋ ನೇ ಮಾರ್ ಕರ್ ಉಸ್ಕೆ ಉಪರ್ ಅತ್ಯಾಚಾರ ಕಿಯಾ ಗಯಾ ಹೈ ಉನ್ ಮನುವಾದಿಯೋ ಕೋ ಮೈ ಏಕ ದೋ ಬಾತ್ ಬೋಲ್ನಾ ಚಾಹತಾ ಹೂಂ ಯಹಾಂ ಕಾ ಭಾರತ ಕಾ ಸಂವಿಧಾನ ಔರ್ ಕಾನೂನ್ बाबा साहेब के नाम से चलता है, नरेंद्र मोदी के बाप के नाम से नहीं चलता है और ना ही नरेंद्र मोदी का कानून है। और मैं कोई पक्ष वाले को डरता नहीं और ना ही बीजेपी वाले को डरता हूँ मैं। अगर मेरे दलित भाई या मुसलमान भाई पर कोई भी अत्याचार किया तो मुझे रुकने की आदत नहीं है, मैं सीधा सीधा डायरेक्ट बोलता हूँ। अगर इसके बाद दलितों के ऊपर अत्याचार किया तो मोदी जी को मैं एक बात बोलता हूँ, मोदी जी साहब आपको हटाओ करके हम बोलते नहीं, क्योंकि आपका मेरा पर्सनल दुश्मनी भी कुछ भी नहीं है। मैं आपको अगर हम मोदी को हटाए तो और एक मोदी आता है, और एक मोदी आता तो तीसरा मोदी आता है। हम भीम आर्मी वाले जो मोदी को कहाँ से तैयार करें ना, वो RSS वाले ब्राह्मण वाले उनको मुक्त करने की हम भीम आर्मी वाले कोशिश करेंगे सब जने मिलकर। और अगर बाबा साहेब अंबेडकर के वास्ते आप नहीं हैं तो आप बेवजह जवानी हो इसकी, बेगैर जवानी है आपकी। तो मैं बोलता हूँ और ना ही मैं एक पक्ष से डरता हूँ, ना ही कोई से बीजेपी MLA को डरता हूँ, ना ही MP को डरता हूँ, क्योंकि ये मुझे बोलने की ताकत मेरे बाबा साहेब अम्बेडकर जी ने मोदी का बाप नहीं दिया है। दो बात बोल के मेरी बात खत्म करता हूँ। जय भीम आर्मी। मतीन कुमार, उत्तर कर्नाटक अध्यक्ष, भीम आर्मी। जय भीम। 18/7/2020 में ये जो हुई दलित व्यक्ति पर एक घटना हुई, वहाँ पर जो है काशीनाथ तलवार बोल के जो व्यक्ति है उस पर जो है सिर्फ कार पे हाथ रखने की वजह से वहाँ पर उसको क्या है आधी जान मार कर उसके बदन से कपड़ा निकाल करके वहाँ पर 13 लोग क्या है पीटा गया। वहाँ पर जो है जो डिपार्टमेंट है उसमें सिर्फ FIR होने के बाद अकेले को अरेस्ट किए, बाकी के 12 लोगों को अरेस्ट नहीं किए। तो डिपार्टमेंट क्या कर रहे हैं मुझे समझ में नहीं आ रहा। वहाँ पर क्या BJP वाले अपना राज कर रहे हैं पता नहीं, क्या वहाँ पर क्या है गुंडागिरी कर रहे हैं वो लोग पता नहीं, क्या डिपार्टमेंट सो रही है ये भी पता नहीं चल रहा। तो आने वाले दिनों में क्या है अगर वो 13 लोगों को पूरे के पूरे लोगों को अरेस्ट करके न्याय नहीं दिलाए तो हम भीम आर्मी से उग्र होराट करेंगे। फिर बाद में क्या इसी तरह अगर चलते रहा BJP सरकार से तो हम क्या है ये RSS सरकार जो है RSS संगठन जो है उसको भी हम क्या है ध्वस्त करके उसको भी बता देंगे कि भीम आर्मी क्या है बोल के। जय भीम आर्मी। रिजवान मुल्ला, भीम आर्मी जिला उपाध्यक्ष। ಎಲ್ಲರಿಗೂ ಜೈ ಭೀಮ್ ಹೇಳುತ್ತಾ, ಈಗ ತಾಳಿಕೋಟಿ ಹಳ್ಳಿಯಲ್ಲಿ ಏನು ಹಲ್ಲೆ ನಡೆದ ದಲಿತ ಯುವಕನ ಮೇಲೆ ಅದು ಏನು ಬೈಕ್ ಟಚ್ ಮಾಡಿನಿ ಅಂಥೇಳಿ ಇದು ಮಾಡಿದ ಕೂಡಲೇ ಅವ್ರಿಗೆ ಜೀವ ಹೋಗುವಂಗೆ 15-20 ಮಂದಿ ಕೂಡಿ ಬಡದು ಮತ್ತು ಸೋಷಿಯಲ್ ಮೀಡಿಯಾದ ಮ್ಯಾಗೆ ಅವೆಲ್ಲ ವಿಡಿಯೋಗಳು ಬಿಟ್ಟಿದ್ದಾರೆ। ಯಾಕಂದ್ರೆ ದಲಿತರಿಗೆ ನಾವು ಹಿಂಗೆ ಹೊಡೆದೇವೆ ನೋಡುವಂಥ ಒಂದು ಹೆಮ್ಮೆ ಆಗ್ಯದೆ ನಮಗೆ ತಂದು ಎಲ್ಲ ಸೋಷಿಯಲ್ ಮೀಡಿಯಾದ ಮ್ಯಾಗೆ ಬಿಟ್ಟು ಅವ್ರು ತೋರಿಸ್ತಾ ಇದ್ದಾರೆ। ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರಿಗೆ ಕೇಳೋದು ಏನು ಅಂತಂದರೆ ಅವ್ರಿಗೆಲ್ಲರೂ ತಕ್ಷಣ ಅರೆಸ್ಟ್ ಮಾಡಿ ಅವ್ರಿಗೆ ಸೂಕ್ತ ಕ್ರಮ ಅವ್ರಿಗೆ ತೋರಿಸಿ ಇದು ಕ್ರಮ ಇದುಗೊಳ್ಳಿ, ಅವ್ರಿಗೆ ಒಂದು ಯಾವುದಾದ್ರೂ ಒಂದು ದಲಿತರ ಮ್ಯಾಗೆ ಹಲ್ಲೆ ಮಾಡಬಾರ್ದು ಅನ್ನೋವಂಥದ್ದು ಒಂದು ಶಿಕ್ಷೆ ಅವ್ರಿಗೆ ಕೊಡಬೇಕು ಅಂತೇಳಿ ನಾ ಕೇಳ್ಕೊತಾ ಇದ್ದೀನಿ। ಒಬ್ಬರನ್ನ ಮಾತ್ರ ಅರೆಸ್ಟ್ ಮಾಡಿ ನಾವು ಅರೆಸ್ಟ್ ಮಾಡಿವೆ ಅಂತೇಳಿ ತೋರಿಸ್ತಾ ಇದ್ದಾರೆ। ಇದು ಕಣ್ಣಮುಚ್ಚಾಲೆ ಆಟ ಬಿಡ್ರಿ ಡಿಪಾರ್ಟ್ಮೆಂಟ್ದವರು ಹೇಳ್ತಾ ಇದ್ದೀನಿ, ಯಾಕಂದ್ರೆ ದಲಿತರು ಮನುಷ್ಯರಲ್ಲ ಅಂತ ನಾನು ಕೇಳ್ತಾ ಇದ್ದೀನಿ। ದಲಿತರು ಒಂದು ಸಲ ರೊಚ್ಚಿಗೆದ್ರು ಅಂದರೆ ನಮ್ಮ ಅಂಬೇಡ್ಕರ್ ಅವರು ಏನು ಹೇಳಿದಾರೆ ಅಂತಂದ್ರೆ
ಪೆನ್ನನ್ನು ಹಿಡಿಬಹುದು, ಪೆನ್ ಹಿಡಿದ ಕೈಯಲ್ಲಿ ಕತ್ತಿನ ಹಿಡಿಬಹುದು, ಕತ್ತಿ ನಾವು ದಲಿತರ ಹಿಡಿದೇವೆ ಅಂದ್ರೆ ಒಬ್ಬರು ಉಳಿಯಂಗಿಲ್ಲ ಅಂತ ಹೇಳಿ ಈ ಮೂಲಕ ನಾನು ನಿಮಗೆ ಚುನಾವಣೆ ಕೊಡ್ತಾ ಇದೀನಿ. ಈ ಮೂಲಕ ನಿಮಗೆ ನಾವು ಹೇಳ್ತಾ ಇದೀನಿ, ಅದಕ್ಕೆ ನಾವು ಪೆನ್ ಬಿಟ್ಟು ಕತ್ತಿ ಹಿಡಿಯುವಂಗ ನೀವು ಮಾಡಬೇಡ್ರಿ. ಅವರಿಗೆ ಏನದ ಸೂಕ್ತ ಶಿಕ್ಷೆ ನೀವು ಕೊಟ್ಟು ಆ ಶಿಕ್ಷೆ ಕೊಟ್ಟು ನಮಗೆ ನೀವು ಒಂದು ದಲಿತರಿಗೆ ನಾವು ದಲಿತರ ಪರವ ಅದೇ ಅಂತ ಹೇಳಿ ನೀವು ತೋರಿಸಿಕೊಟ್ರಿ ಅಂದ್ರೆ ಚಲೋ ಆಯ್ತು. ಇಲ್ಲ ಅಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾವು ಭೀಮ್ ಆರ್ಮಿ ಟೀಮ್ ಹಾಗೂ ದಲಿತ ಟೀಮ್ಗಳು ಎಷ್ಟು ಜನ ಅದರ ನಾವೆಲ್ಲರೂ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇದರ ಮ್ಯಾಗೆ ಕೇಳ್ಕೊಂಡು ನೀವು ಸೂಕ್ತ ಕ್ರಮ ತಗೊಂಡ್ರಿ ಅಂದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನನ್ನ ಹೆಸರು ನಿರ್ಮಲಾ ಹೊಸಮನಿ ಅಂತ ಹೇಳಿ ಭೀಮ್ ಆರ್ಮಿ ಜಿಲ್ಲಾ ಮಹಿಳಾ ಜಿಲ್ಲಾಧಿಕಾರಿ ಅಧ್ಯಕ್ಷ.